ನನ್ನಾಣೆ ಬೇಗೆ ನಾ ತಾಳೆನು ರಮಣಿಯೊಡನೆ ಬಲಿದ ಮೇಲೆ ಮರೆಯದೆ ಸುಮದ ಮೇಲೆ ಅನಿಲ ಧಾರೆ ಸುರಿಸದೆ ಸ್ವಾಮಿ ಬಾ ಬೇಗ ಮನಮೋಹನ ಕಾಂತ ಬಾ ಬೇಗ ಮನಮೋಹನ ಬಾ ಬೇಗ ಮನಮೋಹನ ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಗಿ ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಗಿ ತಣ್ಣನೆ ಗಾಳಿಯು ಏನಾಯಿತು ತಣ್ಣನೆ ಗಾಳಿಯು ಏನಾಯಿತು ಮದನನೆಯದ ಕಂಡು ಹೃದಯದ ಒಡನಾಡಿ ಸ್ವಾಮಿ ಮದನನೆಯದ ಕಂಡು ಹೃದಯದ ಒಡನಾಡಿ ತನುವೆ ಮಾಡಿದ ಹೂವಾಯಿತು ತನುವೆ ಮಾಡಿದ ಹೂವಾಯಿತು ಮೈ ಮರೆಸ ಶೃಂಗಾರ ಕಲೆಯಾಯಿತು ಮೈ ಮರೆಸ ಶೃಂಗಾರ ಕಲೆಯಾಯಿತು ರಮಣಿಯೊಡನೆ ಬಲಿದ ಮೇಲೆ ಮರೆಯದೆ ಸುಮದ ಮೇಲೆ ಅನಿಲ ಧಾರೆ ಸರಿಸದೆ ಬೇಗ ಮನಮೋಹನ ಕಾಂತ ಬಾ ಬೇಗ ಮನಮೋಹನ ಬಾ ಬೇಗ ಬಾ ಬೇಗ ಬಾ ಬೇಗ ಮನಮೋಹನ ವಾಸುದೇವ ಯುದ್ಧ ನಿಶ್ಚಿತವಾಯಿತು ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ಈ ನಿಮ್ಮ ಹೃದಯ ನಲಿಯುವುದೆಂದು ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅವಶ್ಯಕ. ಆದರೆ ಇದೆಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಈವರೆವಿಗೂ ಎಲ್ಲಿಯೂ ನಡೆಯದ ಅತ್ಯಂತ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಣಿ ಸೈನ್ಯ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಣಿ ಸೈನ್ಯದಳ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರೋ? ಯುದ್ಧ ಯುದ್ಧ ಪ್ರಪಂಚದ ಪ್ರಳಯ, ಅಸೀಮ ಧ್ವಂಸ. ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸಬೇಕಾದರೆ ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೊಳ್ಳಬೇಕು. ಶಾಂತಿ ಸಂಧಾನಕ್ಕೆ ಏಕೆ ಪ್ರಯತ್ನಿಸಬಾರದು? ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ, ನೂತನದ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಪೃಥ್ವಿಯ ಕಲುಷವನ್ನು ತೊಳೆಯುವೆನು. ಕುರುಕ್ಷೇತ್ರದ ಧೂಳಿಯ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವನ್ನು ನೆಡುವನು. ಆ ಬೀಜವು ಅಂಕುರಿಸಿ ಮರವಾಗಿ ವಿಜ್ಞಾನ, ದರ್ಶನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಜಗತ್ತಿಗೆ ಕೊಡುವುದು. ಸ್ವಾಮಿ, ಈ ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿಯಂತೆ. ದೃಷ್ಟಿ ಮಾತ್ರದಿಂದ ಇಡೀ ಜಡಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲ ನೀವು. ಅದನ್ನು ಹಿಡಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ ದೇವ? ರುಕ್ಮಿಣಿ, ಪ್ರಿಯಾ, ರುಕ್ಮಿಣಿ, ಪ್ರೇಮ ಮೂರ್ತಿಯಂಬನು ನಾಮವೆಲ್ಲ ವಿಫಲವಾಯ್ತೆ. ಪ್ರಿಯಾ, ಪ್ರೇಮ ಮೂರ್ತಿಯಂಬನು ನಾಮವೆಲ್ಲ ವಿಫಲವಾಯ್ತೆ. ಸಮರದಿಂದ
ದಂಡವಿಂದು ಧರಣಿ ಪಾಪ ಆರಿಣಿ ರಮಣಿ ಪಾಪ ಆರಿಣಿ. ರುಕ್ಮಿಣಿ ತಾವು ದೈದಯಾನಿದಾನ ಪಾವನಾತ್ಮ ಭಕ್ತಾದೀನ. ತಾವು ದೈದಯಾನಿದಾನ ಪಾವನಾತ್ಮ ಭಕ್ತಾದೀನ. ಲೋಕಕ್ಕಿತ್ತು ಶಾಂತಿದಾನ ಕಾಯೋ ಮೋಹನ ಕಾಂತ ಕಾಯೋ ಮೋಹನ ಕಾಂತ ಕಾಯೋ ಮೋಹನ ಕಾಂತ ಕಾಯೋ ಮೋಹನ ತರವೇ ಶಾಂತಿ ಗಾತನಾಥ ಪ್ರೇಮ ಪೂಜಿತ ಕಾಂತ ಪ್ರೇಮ ಪೂಜಿತ ಪ್ರೇಮ ಪೂಜಿತ ಲೋಕ ಪೂಜಿತ. ರುಕ್ಮಿಣಿ ಧರ್ಮ ರಾಜ್ಯ ಸ್ಥಾಪನೆಗೆ ಧರ್ಮ ರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗಿ. ರುಕ್ಮಿಣಿ ಧರ್ಮ ರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧವಿಂದೊದಗಿ ಕರ್ಮಭೂಮಿ ಭಾರತವು ಧನ್ಯವಾದುದೇ ಕಾಂತೆ ಧನ್ಯವಾದುದೇ. ಭಯವಿದೇಕೆ ಶಾಂತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ. ಸ್ವಾಮಿ, ಈ ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿಯಂತೆ ದೃಷ್ಟಿ ಮಾತ್ರದಿಂದ ಇಡೀ ಜಡ ಜಗತ್ತನ್ನೇ ಜೀವಂತವಾಗಿ ಮಾಡಬಲ್ಲ ನೀವು. ಅದನ್ನು ನುಡಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ ದೇವ? ರುಕ್ಮಿಣಿ, ಕಾಳಸರ್ಪವು ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸದ ಹೊರತು ಮತ್ತಾವ ಉಪಾಯವಿಲ್ಲ ದೇವಿ. ಆರ್ಯಾವರ್ತಕ್ಕೀಗ ಇಂತಹ ಸಮಸ್ಯೆ ಉಂಟಾಗಿದೆ. ಅಭಿಮಾನ ಸೆರೆಯಿಂದ ಪ್ರಮತ್ತರಾದ ಕ್ಷತ್ರಿಯ ವೀರರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿರುವುದು. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ದೇವಿ. ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಸ್ವಾಮಿ, ತಾವು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿದ್ದೇವ. ರುಕ್ಮಿಣಿ, ನಿನ್ನ ಮಾತಿನಂತೆ ನಾನೀಗಲೇ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ನಾನೀಗಲೇ ಹಸ್ತಿನಾವತಿಗೆ ತೆರಳುವೆನು. ಆದರೆ ನನ್ನೀ ಕೊನೆಯ ಪ್ರಯತ್ನವೂ ಸಹ ವಿಫಲವಾಗುವುದು ದೇವಿ. ರುಕ್ಮಿಣಿ, ಸ್ವಾಮಿ, ಕುಸುಮನ ಏನಲೀನಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನ ಏನಲೀನಾ, ಕುಸುಮನ ಏನಲೀಲಾ ಪ್ರಿಯ ರುಕ್ಮಿಣಿ ಲೋಲ, ಕುಸುಮನ ಏನಲೀಲಾ. ನಸುನಗೆ ಮನ ಕಾಣದ ಬಲ, ವದನೆ ನಯನ ಮನೋಹರಿಯೇ, ನಯನ ಮನೋಹರಿಯೇ
ವದನೆ ನಯನ ಮನೋಹರಿಯೇ ಮಂದರ ಗಿರಿಧರ ನರಸಿದಯಾಮಯೇ ಮಂದರ ಗಿರಿಧರ ನರಸಿದಯಾಮಯೇ ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಕೂರ್ಮಾವತಾರಿಯೇ ನಿನ್ನ ಮಹಿಮೆ ತಿಳಿದು ಬಾಳುವ ನಾನೇ ಧನ್ಯ. ಕೂರ್ಮಾವತಾರಿಯೇ ನಿನ್ನ ಮಹಿಮೆ ತಿಳಿದು ಬಾಳುವ ನಾನೇ ಧನ್ಯ. ಶ್ಯಾಮಲ ಮಾಲನೆ ನಿನ್ನ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನ ವರಿಸಿ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ಎನ್ನ ವರಿಸಿ ಮನ ಮಂದಿರದೊಳು ನೆಲೆಸಿ ಆ ಪ್ರಣಯಾನಂದದ ಕನಿರಸ ಬೀರುವ ಪ್ರಣಯಾನಂದದ ಕನಿರಸ ಬೀರುವ ಚೆಲುವಿನ ತಾರೆಯ ಬಲವನ್ನು ಕೋರುವೆ ನಿಲುಕು ನೀಲಾಂಬರಿ ಚೆಲುವಿನ ತಾರೆಯ ಒಲವನ್ನು ಕೋರುವೆ ನಿಲುಕು ನೀಲಾಂಬರಿ ಚೆಲುವಿನ ತಾರೆಯ ಒಲವನ್ನು ಕೋರುವೆ ನಿಲುಕೋ ನೀಲಾಂಬರಿ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಮಂದರ ಗಿರಿಧರ ನರಸಿದಯಾಮಯೇ ಮಂದರ ಗಿರಿಧರ ನರಸಿದಯಾಮಯೇ ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಆನಂದದ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ಸೌಬಲ ರಾಜ ಶಕುನಿ, ಅಂದು ನಿನ್ನ ಗಾಂಧಾರ ವಂಶದ ನಿರ್ಮೂಲನೆಗೆ ಕಾರಣನಾದ ಕೌರವನನ್ನು ಆತನ 99 ಮಂದಿ ಸಹೋದರರನ್ನು ನಾಶ ಮಾಡಿ
ಕುರುವಂಶವನ್ನೇ ಸರ್ವನಾಶ ಮಾಡುವುದಾಗಿ ನೀ ಗೈದ ಪ್ರತಿಜ್ಞೆ ಏನಾಯಿತು? ಏನಾಯಿತು ನಿನ್ನ ಪ್ರತಿಜ್ಞೆ? ಏನಾಯಿತು ನಿನ್ನ ವಚನ? ಸತ್ಯ ಸತ್ಯ ಸೌಬಲರಾಜ ಶಕುನಿ ಆಶ್ವಾಸಗಳನ್ನು ಅಲ್ಲಗಳೆಯುತ್ತಿರುವಾದ ಮರಳುಗಳೇ ಸತ್ಯ ಏನೀ ಬಗೆವ ಕೂಹ ಕಂಠದ ಕರ್ಕಸ ಕೇಕೆ, ಏನೀ ಪ್ರಳಯೋಕ್ತ ಜೋಳೆಯನ್ನು ಪ್ರಚೋದನೆಗೈತಿರುವ ಪ್ರಚಂಡ ಪ್ರಳಯದ ಮಾರ್ತಣ ತಾಂಡವ ಅಖಂಡ ಭರತ ಖಂಡಕ್ಕೆ ಕೂಹ ಕುಕ್ಷಿ ಕಥೆಯ ಪ್ರವೀಣ ಮಾತ್ಸರ್ಯದ ಮಾನಿಪುಣನಾದ ಈ ಸೌಬಲರಾಜ ಶಕುನಿಯನ್ನೇ ನಿಮ್ಮಗಳ ಸರಸ ಸಲ್ಲಾಪ. ದುರ್ಯೋಧನ ಮನಸ್ಸಿನ ದುಸ್ಸಾಹ ಚಿಂತಾಗ್ನಿಂದ ನನ್ನ ಹೃದಯವು ದಹಿಸುತ್ತಿರುವುದು. ದುರ್ಯೋಧನ ಎಲೋ ದುರ್ಜಾತ ದುರ್ನೀತ ದುರುಳ ದುರ್ಯೋಧನರೇ ಕೇಳು. ಅಂದರೆ ಅಪರಾಧಿಗಳಾದ ನನ್ನ ಗಾಂಧಾರ ವಂಶೋಧರಕರಾದ 99 ಮಂದಿ ನನ್ನ ಸಹೋದರರನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆ ಕಾಲಾಗೃತ ಬಂಧನದಲ್ಲಿರಿಸಿ ನೀನು ಹಿಡಿತದ ಚಿತ್ರ ವಿಚಿತ್ರವನ್ನು ಸೇರಿಸಿಕೊಂಡರೆ ಅಬ್ಬ ನನ್ನ ಗುಂಡಿಗೆ ನಡುಗುತ್ತಿರುವುದು, ನನ್ನ ಕೈ ಕಾಲುಗಳೇ ಕಂಬಿಸುತ್ತಿರುವು, ನನ್ನ ರಕ್ತವೇ ಕುದಿಯುತ್ತಿರುವುದು. ದುರ್ಯೋಧನ ಅಂದು ನನ್ನ ಹತಭಾಗ್ಯ ಸಹೋದರಿಗೆ ದಿನಕ್ಕೊಂದು ಇಡೀ ಅನ್ನ, ಒಂದು ಒಳನ ನೀರನ್ನು ಕೊಟ್ಟು ಅದೆಲ್ಲವನ್ನು ನನ್ನ ಸಹೋದರ ನನಗಿಟ್ಟು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಆತರಾದರು. ದುರ್ಯೋಧನ ಒಬ್ಬೊಬ್ಬರಾಗಿ ಆತರಾದರು. ಒಬ್ಬೊಬ್ಬರಾಗಿ ಆತರಾದರು. ನನ್ನೀ ದೇಹವನ್ನು ಅಣು ಆಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಬೇರೆ ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿದಿಲ್ಲ. ದುರ್ಯೋಧನ ನನ್ನಲ್ಲಿ ಉಳಿದಿಲ್ಲ. ನನ್ನ ದೇಶದ ಶಾಲೆಯು ದಗದಗರೆ ಹತ್ತಿ ಉರಿಯುತ್ತಿರುವುದು. ದಗದಗ ದಗದಗನೆ ದೇಶಗಾಲೆ ನೈಸುತ್ತಿರುವುದು ಲೋಕಕರಾಳೆ. ದಗದಗನೆ ದೇಶಗಾಲೆ ನೈಸುತ್ತಿರುವುದು ಲೋಕಕರಾಳೆ. ಅರಳಿದ ದಾಹ ಎಲ್ಲೆಲ್ಲೂ ಉಳಿಯುವುದೆಂದೇ ಕರುವಂಶದರ. ಅರಳಿದ ದಾಹ ಎಲ್ಲೆಲ್ಲೂ ಉಳಿಯುವುದೆಂದೇ ಕರುವಂಶದರು. ದಗದಗ ದಗದಗ ದಗದಗನೆ ದೇಶಗಾಲೆ ನೈಸುತ್ತಿರುವುದು ಲೋಕಕರಾಳೆ. ಸೋಲಿಸಿ ಅಮ್ಮನ ಕುರುಪತಿ ತನ್ನ ಅಸ್ತಿನವತಿಯ ಚೆರೆಯೊಳಗಿದ್ದರು. ಸೋಲಿಸಿ ಅಮ್ಮನ ಅಸ್ತಿನವತಿಯ ಚೆರೆಯೊಳಗಿದ್ದರು. ಅಣ್ಣ ತಮ್ಮಂದಿರು 100 ನಾವು, ನಮಗೊದಗಿದೆ ಈ ಸೆರೆಮನೆ ಸಾವು. ಅಣ್ಣ ತಮ್ಮಂದಿರು 100 ನಾವು, ನಮಗೊದಗಿದೆ ಸೆರೆಮನೆ ಸಾವು. ದಗದಗ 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 ದೇಶಜಾಲ್ ನೈಸುತ್ತಿರುವುದು ಲೋಕಕರಾಳೆ. ದುರ್ಯೋಧನ ದುರ್ಯೋಧನ ನೂರರಲ್ಲೊಬ್ಬನೇ ಉಳಿದಿಯಲೀಗ ತೀರಿಸಲನು ಜರ ಸಾಲವ ಬೇಗ. ನೂರರಲ್ಲೊಬ್ಬನೇ ಉಳಿದಿಯಲೀಗ ತೀರಿಸಲನು ಜರ ಸಾಲವ ಬೇಗ. ಎಮ್ಮರವಾಗಿದೆ ಎಣ್ಣೆಯ ಸೇಡು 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 ಸೇಡು. ಎಮ್ಮರವಾಗಿದೆ ಎಣ್ಣೆಯ ಸೇಡು, ಶ್ಮಶಾನವೆನುವುದು ಕೌರವ ನಾಡು. ದಗದಗ ದಗದಗ
ದಗದಗ ನೆತ್ತಿದೆ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ ದಗದಗ ನೆತ್ತಿದೆ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ ದಗದಗ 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 ದುಷ್ಟ ದೂರು ಇದೆ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನರೇ ಕೇಳು. ನಾನು ಸಹ ನಿನ್ನಂತೆ 99 ಮಂದಿ ಸಹೋದರರೊಳಗನ್ನು ಏಕಚಕ್ರಾಧಿಪತ್ಯವನ್ನೇ ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರಂತೆ ಹೋಲಿಸಿಕೊಂಡು ರಾಜ್ಯಭಾರ ಮಾಡಬಹುದಾಗಿತ್ತು. ಸೌಮರಾಜ್ ಭೌಮರ ಸೌಮರಾಜ್ ಶಕುನಿ ಭೌಮರ ಭೌಮರ ಆದರೆ ಆ ನಿನ್ನ ಕುಟಿಲ ಕುತಂತ್ರದಿಂದ ನನ್ನ ಶತಶಿಖರಗಳು ಶತಚಿತ್ರವಾಗಿ ಒಡೆದು ಹೋಗಿ ಈ ಶಕುನಿಯನ್ನು ಅನಾಥನನ್ನಾಗಿ ಮಾಡಿದೆ. ಈ ಶಕುನಿಯನ್ನು ಅನಾಥನನ್ನಾಗಿ ಮಾಡಿದೆ. ದುರ್ಯೋಧನ, ಆದರೂ ಚಿಂತೆ ಇಲ್ಲ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು, ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕೆಂಬಂತ ಹಿರಿಯರ ನಾಡ ನುಡಿಗೆ ನಿನ್ನನ್ನು ಅಡ್ಡದಾರಿಗೆಳೆದು ನಿನ್ನ ಹಸ್ತಿನಾವತಿ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸುವನು, ರಕ್ತದ ಕೋಡಿಯಲ್ಲೇ ಮುಳುಗಿಸುವನು. ಹಣ್ಣ ಒಳಬೇಡಿ, ಎಲ್ಲ ಹದವಾಗಿ ಒಳಬೇಡಿ, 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 ಒಳಬೇಡಿ. ಒಳಬೇಡಿ, ಎಲ್ಲ ಹದವಾಗಿ ಸಹೋದರರೇ, ಒಳಬೇಡಿ. ದುರ್ಯೋಧನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನಿಮ್ಮನ್ನು ನರಕದಲ್ಲಿ ನಿರಾಂಜನವನ್ನು ಮಾಡಿಸುವನು, ನರಕದಲ್ಲಿ ನಿರಾಂಜನವನ್ನು ಮಾಡಿಸುವನು. ದುರ್ಯೋಧನ ನರಕದ ಭಯಂಕರ ಹಿಂಸೆಗಿತ್ತಲು ಈ ಶಕುನಿಯಿಂದ ನಿನಗಾದ ಹಿಂಸೆಯು ಭಯಾನಕ, ಅತಿ ಭಯಾನಕ ಎನಿಸುವುದು. ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿರು ಬಿಡಿರಲಿದೆ ನರಕದ ಮಾರ್ಗವನ್ನು ಹಿಡಿಸುವನು, ನರಕದ ಮಾರ್ಗವನ್ನು ಹಿಡಿಸುವನು. ನರಕದ ಮಾರ್ಗ ನಿನಗೆ ಶಕುನಿ. ಅಬ್ಬ, ಆ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಏಕೈ ಹಸಿರಿ ಹಬ್ಬುಲಿ ಅಂತ ಆರ್ಭಟಿಸುತ್ತಿರುವೆ. ನಾನು ಮಾಡಿದ ಕಾರ್ಯವೋ ಯುಕ್ತವೇ ಶಕುನಿ? ಚಿಂತೆಗೆ ಕುರುರಾಜ ಜಯಪ್ರತಾಪ್ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕೆ ಸೈನ್ಯ ಸಮೇತರಾಗಿ ಹೊರಟರೆಂದು ದೂತರೀಗ ಸಮಾಚಾರ ತಂದರಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಶಕುನಿ. ಈ ದುರ್ಯೋಧನ ಸಹಾಯ ವೀರನು 12 ತೋಳ್ಬಳಗದಿಂದ ಸಮಸ್ತ ಸೈನ್ಯವನ್ನೇ ಸದಬಡೆಯಬಲ್ಲವನು. ಆದರೆ ಈ ಜ್ಞಾತಿ ಹಿಂಸೆ ಸುಹಿತ ಕಲಹ ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ಅವನ ಮಾತನ್ನು ನಿರಾಕರಿಸಿದನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ, ಅವನ ಮಾತು ಪಡೆಯಲಿಲ್ಲ ಬಿಡು ಸುಯೋಧನ. ಪರಮೇಶ್ವರ ಸಹೋದರ, ದುರಾಗದಲೆ ದುರಾತ್ಮರನ್ನು ರಣತೋಳು ಕೇಳುವೆ. ದುರಾಗದಲೆ ದುರಾತ್ಮರನ್ನು ರಣತೋಳು ಕೇಳುವೆ. ರಣತೋಳು ಕೇಳುವೆ, ರಣತೋಳು ಕೇಳುವೆ. ಅಖಂಡ ಪಡವಿಯೋ ಶಿಖಂಡ ಪ್ರೇಮನ, ಅಖಂಡ ಪಡವಿಯೋ ಶಿಖಂಡ ಪ್ರೇಮನ. ಮಂಡಿ ಮಾರಿದ ತೊಂಡ ಗೈದು, ಮಂಡಿ ಮಾರಿದ ತೊಂಡ ಗೈದು. ಚಾವಿದರು ಕ್ಷಣ ಚಾತಿ ಬರುವ ಕ್ಷಣ, ಚಾತಿ ಬರುವ ಕ್ಷಣ. ದುರಾಗದಲ್ಲಿ ದುರಾತ್ಮರನ್ನು ರಣತೋಳು ಕೇಳುವೆ, ರಣತೋಳು ಕೇಳುವೆ, ರಣತೋಳು ಕೇಳುವೆ.
ಕೃಷ್ಣನ ಹಸ್ತಿನಾವತಿಗೆ ಬಂದಿರುವನಂತೆ. ನಾಳೆ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ. ಅಣ್ಣ, ಶಾಂತಿ ಸಂಧಾನವನ್ನು ನಡೆಸುವನಂತೆ. ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ? ನಡೆ ನಡೆ ಸಹೋದರ, ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲವಣ್ಣ, ನಿರೀಕ್ಷಿಸುವುದಿಲ್ಲ. ಅಗ್ರಜಾನ್ವಿತಕ್ಕೆ ಯದು ನಂದನನು ದರಿದ್ರಾನ್ವಿತ ಗೆಳೆಯ ವಿದುರನಾಂ ಸಂಧಿಸ ಗನ ಕುಟೀರಕ್ಕೆ ಹೋಗಿರ್ಪನೈ ಸೈಸಲ ಸದಳವು ಎನಗೆ. ಅಗ್ರಜ ಅಗ್ರಜ ಸಹೋದರ, ಆ ದರ್ಪಿತನಾದ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಅವನು ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನು ವಿದುರ ಮುರುಕರ ಜೋಪಡಿಯನ್ನು ಆಚರಿಸಿರುವಂತೆ. ಅಣ್ಣ, ಆಚರಿಸಿರುವಂತೆ. ಎಷ್ಟೊಂದು ಅವಹೇಳನವಣ್ಣ, ಎಷ್ಟೊಂದು ಅವಹೇಳನ. ಹೇಳನವೆಲ್ಲ ಪ್ರಿಯ ಸಹೋದರ. ಕೃಷ್ಣನು ಭಕ್ತ ಪರಾಧೀನನು. ಆ ವಿದುರನಂತ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಬೇಡ, ನಡೆ ಸಹೋದರ, ನಡೆ. ಅಗ್ರಜ, ರಾಯಭಾರಿಯಾಗಿ ಬಂದವನು ರಾಜ ಮರ್ಯಾದೆಯನ್ನು ತಿರಸ್ಕರಿಸುವುದು ಎಷ್ಟೊಂದು ಅಪಮಾನಕರ. ಕುಲಚಲವೆಂಬ ಗದೆ ಹಿಡಿದ ಪಂಥ ಆ ಬಂಡ ಭೀಮನ ಬಿಸಿ ರಕ್ತಪಾನ ಮಾಡುದು ಕೊನೆಗೊಳ್ಳದು ಅಣ್ಣ, ಕೊನೆಗೊಳ್ಳದು. ನೀನು ಮಾತ್ರ ಅವರನ್ನು ಸುಮ್ಮನಿರಬಹುದು, ಆದರೆ ನಾನು ಅವರ ಅಟ್ಟಹಾಸವನ್ನು ಮಟ್ಟ ಹಾಕಿ ತೊಳೆಯಲು ಬಿಡತಕ್ಕವನಲ್ಲ. ಅಲೇ ಸಹೋದರ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ. ಕೃಷ್ಣನ ಮರ್ಮವಾರಿಯದೇನೋ ತುಡುಕುವುದು ಎಚ್ಚರಿಕೆ. ಗುರುಕುಲವೆಲ್ಲವೂ ನಾಶವಾಗುವ ಕಾಲವು ಬಂದಿದೆ, ಎಚ್ಚರಿಕೆ. ಎಚ್ಚರಿಕೆ ಅಣ್ಣ, ಎಚ್ಚರಿಕೆ. ಬಲ್ಲಯನೆಲ್ಲವ ಮಲ್ಮವಾರಿಯದ ತುಡುಕುವುದು ಎಚ್ಚರಿಕೆ. ಬಲ್ಲಯನೆಲ್ಲವ ಈ ಪರಿ ಹುಡುಕುದು ಕುಡಿಯುವುದು ಎಚ್ಚರಿಕೆ. ಅಣ್ಣ, ಎಚ್ಚರಿಕೆ. ಅಣ್ಣ, ಎಚ್ಚರಿಕೆ. ಮದಗಜಗಳೆಷ್ಟೇ ಇದ್ದರೂ ಈ ಸಿಂಹಕ್ಕೆ ಸಾಟಿಯೇ ನನ್ನ ಸಹೋದರನನ್ನು ಸಾಹಸನ ಮಾಡುವುದು ನನಗೂ ಒಂದೊಂದು ಸಾರಿ ಇದು ಸಾಹಸನಿಸುವುದು. ಮಾವ, ಈಗ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಸಾರ್ವಭೌಮ ವೈಭವನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರ್ಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲೇ ಸಹಿಸಲಾಗದಂತ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ಸಹಿಸುವೆ ಕೌರವೇಶ್ವರ? ಮಾವ, ಆ ಕೃಷ್ಣನಲ್ಲಿ ನಿನಗೆ ಏಕಿಷ್ಟೊಂದು ಕೋಪ? ಆತನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಭಾರತ ವರ್ಷದಲ್ಲಿ ಅವತರಿಸಿರುವುದು ಕ್ಷತ್ರಿಯರ ವಂಶವನ್ನೇ ಧ್ವಂಸ ಮಾಡಲು. ಏಕೆ? ಶಿಶುಪಾಲ, ಜರಾಸಂಧ ಇವರೆಂಥ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದ. ಕಂಸನನ್ನು ಒದಿಸಿ ಅರಳುಮುಖನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿದನು. ಸಹೋದರನನ್ನು ಸುರಪಾನದಿಂದ ಪ್ರಮುರ್ತನನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ಕೈ ಹಿಡಿದನು. ಇಂಥವನಿಗೆ ಮನ್ನಣೆ ಕೌರವೇಶ್ವರ, ಇಂಥವನಿಗೆ ಮನ್ನಣೆ. ಹಾಗಾದರೆ
ನನ್ನನ್ನು ಆ ದಿನ ದ್ವಾರಕೆಗೆ ಕಳಿಸಿದ್ದೇಕೆ ಮಾವ? ಆ ನಂದ ಗೋಪಾಲನ ಮನೆಯ ಬಗಲಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನು ಆ ಉದ್ದೇಶ? ಕಾಳ ಸರ್ಪದ ವಿಷದಲ್ಲರಿ ಕೇತು ಇತ್ತು. ಬಳಿಕಾದರೊಡನೆ ಸರಸ ಮಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿದ್ಯೋನ್ಮುಖ ಯಾತೋ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕತೆ ಆಗಿತ್ತು. ಕೃಷ್ಣ, ನನಗೆ ನೀರು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ ಆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಪಾರು ಮಾಡಿದನು ಕೌರವೇಶ್ವರ. ಕೃಷ್ಣನು ನೀನು ಹೇಳುವಂತ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಂಡವರು ಕೃಷ್ಣನ ಆಜ್ಞಾಧಾರಕರು, ಕೃಷ್ಣನಿಂದ ಬೇರೆ ಮಾಡಲಾಗದು. ನೀನು ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶೆಯನ್ನು ಕೊಟ್ಟೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗಬೇಕು. ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದಕ್ಕೋ ನಷ್ಟವಾಯಿತು. ಪುನಃ ಅದನ್ನು ಅವರು ಹೊಂದುವುದರೆಂದರೇನು? ಕ್ಷತ್ರಿಯ ವೀರನಿಂದ ಅನುಭಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಚನಾಂಜಲಿ ಹಿಡಿಯುವುದು ನಿನಗೆ ಉಚಿತವಾದ ಕಾರ್ಯವೇ ಕೌರವೇಶ್ವರ? ಪಾಂಡವರು ರಾಜಕಾಯಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸೆ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಈ ಮೇಲಿಂದ ಮೇಲೆ ಈ ದೈನ ವೃತ್ತಿಯಕ್ಕೆ ದೇಹಿ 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 ಎಂದು ಸರಿ. ಹಾಗೆ ಹೇಳಿದ ಗೋಪಾಲರಾಜ, ನಿನ್ನ ಸಲಹೆಯ ಹೊರತಾಗಿ, ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿಮನೆಯಷ್ಟು ಭೂಮಿಯನ್ನು ಕೊಡಲಾಗುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು. ಆಗಲೇಬೇಕು. ಆ ವಿಚಾರದೊಂದು ಒಂದು ಸಲಹೆ ಹೃದಯ. ಏನು ಮಾವ ಆ ನಿನ್ನ ಸಲಹೆ? ದುರ್ಯೋಧನ ಯಥಾ ಸಮಯದಲ್ಲಿ ವಿಜ್ಞಾಪಿಸುವನು. ಮಾವ, ನಿನ್ನ ಸಲಹೆಯ ಹೊರತಾಗಿ ಅನ್ಯರ ಸಹಾಯವು ನನಗೆ ಬೇಕಿಲ್ಲ. ಈ ದುರ್ಯೋಧನನ ಛಲವಿದೆಯಲ್ಲ, ಕಗ್ಗಲ್ಲಿನಂತೆ ಅಚಲ. ಛಲವು ಒಂದ ಜಯ ನನಗೆ ಜೀವನದ ಪಥಕ್ಕೆ. ಛಲವು ಒಂದ ಜಯ ನನ್ನ ಜೀವನದ ಪಥಕ್ಕೆ. ಉಡುಪು ಎನ್ನ ಆಯಸ್ಸ ಭವ್ಯ ಗುರುಕುಲಕ್ಕೆ. ಉಡುಪು ಎನ್ನ ಆಯಸ್ಸ ಭವ್ಯ ಗುರುಕುಲಕ್ಕೆ. ಪಣದಿಗೆದ್ದ ರಾಜ್ಯವನ್ನು ಮರಳಿಕೊಡಲು ಸಾಧ್ಯವೇ? ಪಣದಿಗೆದ್ದ ರಾಜ್ಯವನ್ನು ಮರಳಿಕೊಡಲು ಸಾಧ್ಯವೇ? ಕಳಂಕ ಬರಿದ ಪಾಂಡವರಿಗೆ ಅದು ನ್ಯಾಯವಲ್ಲವೋ? ಕಳಂಕ ಬರಿದ ಪಾಂಡವರಿಗೆ ಅದು ನ್ಯಾಯವಲ್ಲವೋ? ಅರಿತಗೊಲ್ಲ ಅರಿಯದವರು ಹಾಗೆ ಮಾಡಲ್ಲ. ಅರಿತಗೊಲ್ಲ ಅರಿಯದವನು ಹಾಗೆ ಮಾಡಬಲ್ಲ. ಕದರಿ ಓಡಿ ಹೋಗಲಾರ ಛಲದಂಕ ಮಲ್ಲ. ಛಲದಂಕ ಮಲ್ಲ ನೆಲವ ಕೊಡುವುದಿಲ್ಲ. ಛಲದಂಕ ಮಲ್ಲ ನೆಲವ ಕೊಡುವುದಿಲ್ಲ. ನೆಲವ ಕೊಡುವುದಿಲ್ಲ. ಕೌರವೇಶ್ವರನ ಛಲ ಅಚಲ. ಕೌರವೇಶ್ವರನ ಛಲ ಈ ಶೇಕುರಿಯ ಕುತಂತ್ರ ಜಾಲಕ್ಕೆ ಹಿನ್ನೆಲೆ. ಹೋಗೋ ಹೋಗೋ ಕುರುಡನ ಕುನ್ನಿ, ನಿಮ್ಮ ಅಪ್ಪನಿಗೆ ಕಣ್ಣೆ ಕುರುಡಾದರೆ ನಿನಗೆ ಬುದ್ಧಿಯೇ ಕುರುಡು. ನಾನು ಯಾವತ್ತು ನನ್ನ ಗಾಂಧಾರ ರಾಜ್ಯವನ್ನು ತೊರೆದು ನಿಮ್ಮ ಅಪ್ಪನ ಮನೆಗೆ ಕಾಲಿಟ್ಟನು ಅಂದೆ ಅಂದೆ ನಿನ್ನ ವಂಶ ನೀರು ವಂಶ, ನೀರು ವಂಶ. ಶಕುನಿ ಎಂಬ ಮೂರಕ್ಷರದ ಅರ್ಥ ಗೊತ್ತಿರೋ ಮೂರ್ಖ. ಶಾ ಅಂದರೆ ಸೌಬಲ ರಾಜ ಶಕುನಿ. ಹೂ ಎಂದರೆ ನಿನ್ನ ಕುರುರಾಜ್ಯವನ್ನು, ನೀ ಎಂದರೆ ನಿರ್ನಾಮ ಮಾಡುವೆ ಎಂದರ್ಥ. ನಿರ್ನಾಮ ಮಾಡುವೆ ಎಂದರ್ಥ. ರಾಜ್ಯದಲ್ಲಿ ಅಸಾಧ್ಯವನ್ನು ಎಬ್ಬಿಸಿ ನಿನ್ನ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳಿಯುತ್ತಿದ್ದರೆ
ಈ ಸೌಬಲ ರಾಜ ಶಕುನಿ ಅಲ್ಲ, ಸೌಬಲ ರಾಜ ಶಕುನಿ ಅಲ್ಲ. ದುರ್ಯೋಧನ, ಅಧಿಕಾರವಿದೆ ಎಂದು ಕೊಬ್ಬಿ ಬೆರೆಯುತ್ತಿರುವೆರ ಮೂಡ. ಎಷ್ಟು ದಿನ ತಾನೇ ನಿನ್ನ ಅಧಿಕಾರ? ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡಿದೆ, ಈಚ ನಾನು ನೋಡಿದೆ, ರೋಹಿ ನಾನು ನೋಡಿದೆ. ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡಿದೆ, ಈಚ ನಾನು ನೋಡಿದೆ, ರೋಹಿ ನಾನು ನೋಡಿದೆ. ದುರ್ಯೋಧನ, ಅತಿ ಆಸೆ ತುಂಬಿರುವುದು ನಿನ್ನ ಮನದಲ್ಲಿ, ಅತಿ ಆಸೆ ತುಂಬಿರುವುದು ನಿನ್ನ ಮನದಲ್ಲಿ, ನಿನ್ನ ಕೊಲನಾಶ ಕೈಯುವುದೇ ನನ್ನ ಮನದಲ್ಲಿ. ದುರ್ಯೋಧನ, ಕರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಕೈಯುವುದೇ. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡಿದೆ, ಈಚ ನಾನು ನೋಡಿದೆ, ರೋಹಿ ನಾನು ನೋಡಿದೆ. ಸೂರದನುವ ಹಿಡಿದು ನಿಲ್ಲ ವೀರ ಪಾರ್ಥನೋ, ಸೂರದನುವ ಹಿಡಿದು ನಿಲ್ಲ ವೀರ ಪಾರ್ಥನೋ, ಅನ್ಯಾಯವಾಗಿ ಪೋಳ ಬಿಡುವ ಸೂತ ಪಾಪಕರಣ. ಸೂರದನುವ ಹಿಡಿದು ನಿಲ್ಲ ವೀರ ಪಾರ್ಥನೋ, ಅನ್ಯಾಯವಾಗಿ ಪೋಳ ಬಿಡುವ ಸೂತ ಸಿಡಿದೆದ್ದು ನಿಲ್ಲುವುದು ಭೀಮಸೇನನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ದಿನ ತುಳಿಯ ತುಳಿದುಕೊಳ್ಳುವನು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡಿದೆ, ಈಚ ನಾನು ನೋಡಿದೆ, ರೋಹಿ ನಾನು ನೋಡಿದೆ, ನಾನು ನೋಡುವೆ. ಕರ ಮುಗಿವೆ ಹರಿಚರಣಕ್ಕೆ
ನಿನ್ನ ನಂಬಿಕೆನು ನಾನು ಭಕ್ತವತ್ಸಲ ಕೃಷ್ಣ. ಹೃದಯದಲ್ಲಿ ಅಡಗಿ ಮನೆ ಮಾಡಿರುವೆ ನಿನ್ನ ನಂಬಿಕೆನು ನಾನು ಕೃಷ್ಣ. ಪರಮಾತ್ಮ, ಕೃಷ್ಣ ಬಾರ ನಿನ್ನ ಭಕ್ತ ನಾನಲ್ಲವೇ ನನ್ನ ಪೂಜೆ ನಿನಗಲ್ಲವೇ ಪರಮಾತ್ಮ. ಕೃಷ್ಣ ಬಾರ ನಿನ್ನ ಭಕ್ತ ನಾನಲ್ಲವೇ ನನ್ನ ಪೂಜೆ ನಿನಗಲ್ಲವೇ ಬಳಿ ಪಾರಯ ದಯ ತೋರಯ ಪರಮಾತ್ಮ. ಬಳಿ ಪಾರಯ ದಯ ತೋರಯ ನಿನಗಾಗಿ ಕಾದಿರುವೆನ ಕೃಷ್ಣ ಬಾರ ನಿನ್ನ ಭಕ್ತ ನಾನಲ್ಲವೇ ನನ್ನ ಪೂಜೆ ನಿನಗಲ್ಲವೇ ಪರಮಾತ್ಮ. ದಿನವೂ ನಿನ್ನನ್ನು ಪೂಜಿಸುತ್ತಿರುವೆ ಪರಮಾತ್ಮ. ದಿನವೂ ನಿನ್ನನ್ನು ಪೂಜಿಸುತ್ತಿರುವೆ ಭಕ್ತನ ಮೊರೆಯ ಆಲಿಸಲಿಲ್ಲವೇ ಭಕ್ತನ ಮೊರೆಯ ಆಲಿಸಲಿಲ್ಲವೇ ಈ ಬಡವರ ಆರಾಧನೆ ಗೆಲ್ಲುತ್ತಿಲ್ಲವೇ ನಿನ್ನ ಚರಣಕ್ಕೆ ಪರಮಾತ್ಮ. ಈ ಬಡವರ ಆರಾಧನೆ ಗೆಲ್ಲುತ್ತಿಲ್ಲವೇ ನಿನ್ನ ಚರಣಕ್ಕೆ ಬಳಿ ಪಾರಯ ದಯ ತೋರಯ ನಿನಗಾಗಿ ಕಾದಿರುವೆನ ಕೃಷ್ಣ ಬಾರ ನಿನ್ನ ಭಕ್ತ ನಾನಲ್ಲವೇ ನನ್ನ ಪೂಜೆ ನಿನಗಲ್ಲವೇ ಪರಮಾತ್ಮ. ವಾಸುದೇವ ಸದಾ ನಿನ್ನ ಸೇವೆ ನಿನ್ನ ಧ್ಯಾನ ನಿನ್ನ ನಾಮಸ್ಮರಣೆಯಿಂದಲೇ ಕಾಲಹರಣ ಮಾಡುತ್ತಿರುವ ನನಗೆ ಮಂಗಳ ಮೂರ್ತಿಯಾದ ನಿನ್ನ ದಿವ್ಯ ದರ್ಶನವನ್ನು ನೀಡಿ
ನನ್ನ ಜನ್ಮ ಸಾರ್ಥಕಪಡಿಸುವೆಯಾ ತಂದೆ? ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮ ಪುರುಷನು ತನ್ನ ಅಭಯಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನೋ, ಯಾವ ಮಹಿಮಾ ಮೂರ್ತಿಯ ದರ್ಶನಕ್ಕಾಗಿ ಯೋಗಿಗಳು ಹಗಲಿರಲು ತಪೋನ್ನಾಚರಿಸಿ ಬಳಲುತ್ತಿರುವರೋ, ಯಾವಾತನ ಮಂಗಳ ಸ್ವರೂಪವೂ ನನ್ನ ಹೃದಯದಲ್ಲಿ ಅನವರತ ನೆಲೆಗೊಂಡಿರುವುದೋ, ಯಾವಾತನು ಸಕಲ ಜೀವಿಗಳಿಗೂ ಆಧಾರನೋ, ಸಮಸ್ತಕ್ಕೂ ಕರ್ತನೋ, ಸರ್ವಜ್ಞನು ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ಸಕಲ ಭೋಗ ಭಾಗ್ಯಗಳೊಡನೆ ಮೆರೆಯುತ್ತಿರುವ ಆ ದುರ್ಯೋಧನನ ಬಳಿಗೆ ಹೋಗುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ? ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ಈ ಗೋಮಾತೆಯ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ರಕ್ಷಿಸಿಕೊಳ್ಳುವೆನು. ಇದು ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು. ಪರಮಾತ್ಮ, ಈ ದೀನನ ಮೊರೆಯೂ ನಿನಗೆ ಕೇಳಿಸದೆ. ಕೃಷ್ಣ ಮಧುಸೂದನ ಮುರಗರೇ ಕೃಷ್ಣ ಕೃಷ್ಣ ವಾಸುದೇವ. ಪರಮಾತ್ಮ ಪರಮಾತ್ಮ ಮೊರೆ ಕೇಳಿ ನೀ ಭಾರಜ ಮೋರಾರ ಭಕ್ತನ ಮೊರೆ ಆಲಿಸಿ ಚೌರೇ ಮೊರೆ ಕೇಳಿ ನೀ ಭಾರಜ ಮೋರಾರ ಭಕ್ತನ ಮೊರೆ ಆಲಿಸಿ ಚೌರೇ ಮೊರೆ ಕೇಳಿ ನೀ ಭಾರಜ. ಪರಮಾತ್ಮ ರುಕ್ಮಿಣಿ ಲೋಲ ವಾರಜಮಾಲ. ಪರಮಾತ್ಮ ರುಕ್ಮಿಣಿ ಲೋಲ ವಾರಜಮಾಲ ವರಗುಣಶೀಲ ವಸುದೇವ ಪಾಲ. ಪರಮಾತ್ಮ ವರಗುಣಶೀಲ ವಸುದೇವ ಪಾಲ ಬಣ್ಣಿಸಲವುದೇ ನಿನ್ನಯ ಲೀಲಾ. ಕೃಷ್ಣ ಶ್ರೀಹರಿ ಬಣ್ಣಿಸಲವುದೇ ನಿನ್ನಯ ಲೀಲಾ. ಪರಮಾತ್ಮ ಬಣ್ಣಿಸಲವುದೇ ನಿನ್ನಯ ಲೀಲಾ. ನೀರಜಲೋಚನ ದರೋಚನ ತಾರ. ಪರಮಾತ್ಮ ನೀರಜಲೋಚನ ದರೋಚನ ತಾರ ಮೊರೆ ಕೇಳಿ ನೀ ಬಾರಯ್ಯ ಮುರಾರೆ ಭಕ್ತನ ಮೊರೆ ಆಲಿಸಿ ಚೌರೇ ಮೊರೆ ಕೇಳಿ ನೀ ಬಾರಯ್ಯ
ಮೊರೆ ಕೇಳಿ ನೀ ಬಾರಯ್ಯ, ಎನ್ನ ಮೊರೆ ಕೇಳಿ ನೀ ಬಾರಯ್ಯ ಕೃಷ್ಣ. ಶ್ರೀಹರಿ ಭಕ್ತ ಶಿರೋಮಣಿ ವಿದುರ, ಕುಶಲವೇ? ಪರಮಾತ್ಮ ವಾಸುದೇವ ಶ್ರೀಹರಿ, ಈ ದೈನನ ಮೇಲೆ ದಯ ತೋರಿ ಇಂದಿಗೆ ದರ್ಶನವಿತ್ತೆಯ ತಂದೆ. ತಮ್ಮ ಪಾದ ಧೂಳಿನಿಂದ ನನ್ನ ಈ ಕುಟೀರವು ಪಾವನವಾಯಿತು. ಪರಮಾತ್ಮ ವಿದುರ, ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂ ಪೋಲ್ವಾ, ಶತವಂದನವಯ್ಯ ಶತಪತ್ರ ದಳನೇತ್ರ ಕೃಷ್ಣ, ಸಹಸ್ರವಂದನವಯ್ಯ ಸರಸಿಜಾಕ್ಷ. ಪರಮಾತ್ಮ ವಿದುರ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋವಿದೆಯರ ರಸ, ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ, ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಗ. ನಮಸ್ತೆ ನಮಃ. ಬೆಳಗಿದೆಯ ಮನ ಮಂದಿರದೆ, ಬೆಳಗಿದೆಯ ಮನ ಮಂದಿರದೆ, ಹರಿಸಿದೆಯ ಅಂಧಕಾರ ಮನದೆ. ಪರಮಾತ್ಮ ಹರಿಸಿದೆಯ ಅಂಧಕಾರ ಮನದೆ, ಬೆಳಗಿದೆಯ ಮನ ಮಂದಿರದೆ. ಪರಮಾತ್ಮ ಬಾಲಕಡಲೋ ಲೀಲೆಯಂದಾಡಿದ ಲೋಲಲೋಚನನೆ ಮಂದಯ. ಪರಮಾತ್ಮ ವಿದುರ, ಬಾಲಕಡಲೋ ಲೀಲೆಯಂದಾಡಿದ ಲೋಲಲೋಚನನೆ ಮಂದಯ.
ಕರುಳನ್ನು ಧರಿಸಿದಯ ತರಳ ಮೊರೆ ಕೇಳಿ ದುರುಳ ನನ್ನ ಕರುಳನ್ನು ಧರಿಸಿದಯ ಹರಿಯ ಮೊರೆ ಕೇಳಿ ಹರಿಯ ಕಾಮ ಮಕರಿಯ ತೆರೆಯನ್ನು ಬಿಡಿಸಿದಯ ಕರಿಯ ಮೊರೆ ಕೇಳಿ ಹರಿಯ ಕಾಮನ್ನು ಮಕರಿಯ ತೆರೆಯನ್ನು ಬಿಡಿಸಿದಯ ಹರಿಯ ನೊಂದ ಗುಣ ರೂಪನೇಲಿಲ್ಲ ಹರಿಯ ನೊಂದ ಗುಣ ರೂಪನೇಲಿ ಚರಣವನ್ನು ಮನದೊಳಗೆ ಬದಿಸು ನಮೋ ನಾರಾಯಣ ಓ ನಮೋ ನಾರಾಯಣ ಓ ನಮೋ ನಾರಾಯಣ. ವಿದುರ, ನಿನಗೆ ಮಂಗಳವಾಗಲಿ ಮೇಲೇಳು. ವಿದುರ, ಪರಮಾತ್ಮ ನಿನ್ನ ಕೊಂಡಾಟವಾಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವನು. ಏನಾದರೂ ಆಹಾರವನ್ನು ಕೊಡು ವಿದುರ. ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪಾಲಿಸುತ್ತಿರುವ ನಿಮಗೆ ಈ ಅಣುಸ್ವರೂಪಿಯಾದ ನಾನು ಏನನ್ನು ಕೊಡಬಲ್ಲೆ ದೇವ? ನನ್ನನ್ನು ಪರೀಕ್ಷಿಸುವೆಯಾ ಪರಮಾತ್ಮ? ವಿದುರ, ಪರಮಾತ್ಮ ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನನ ಬಳಿಗೆ ತೆರಳುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆದುಕೊಂಡು ಬಂದಿರುವುದು. ನೀನೇನು ಸಾಮಾನ್ಯನೇ ವಿದುರ? ವಿದುರ, ಪರಮಾತ್ಮ ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ. ವಿದುರ, ಪಡವಿಯೋಳ್ ಭಕ್ತ ಶಿರೋಮಣಿ ನೀನೆ. ಬಲ್ಲೆ ನಿನ್ನಯ್ಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ್ಯ ಮನವ. ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ. ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ. ಎತ್ತ ಹೋದರು ಮನ ಇತ್ತಲೆ ಬಾರ್ಬೋದು. ವಿದುರ, ಎತ್ತ ಹೋದರು ಮನ ಇತ್ತಲೆ ಬಾರ್ಬೋದು. ಶಬ್ದನೆಂದೆನಿಸಿದ ವಿದುರ, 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 ಶಕ್ತನೆಂದೆನಿಸಿದ ಮತ್ತ ಸುಯೋಧನ. ವಿದುರ, ಶಕ್ತನೆಂದೆನಿಸಿದ ಮತ್ತ ಸುಯೋಧನ. ಭಕ್ತನೆ ನಿನಗಿಂತ ಉತ್ತಮ ನೆನಿಪನೆ. ವಿದುರ, ಭಕ್ತನೆ ನಿನಗಿಂತ ಉತ್ತಮ ನೆನಿಪನೆ. ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ವಿದುರ, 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 ಪರಮಾತ್ಮ ಸತತವೂ ನನ್ನ ಧ್ಯಾನ ಮಾಡುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನು ಅರಿಯೇನೇ ವಿದುರ. ವಿದುರ, ಅದು ಆಗಿರಲಿ. ನನಗೆ ಬಹಳ ಇಷ್ಟವಾಗುತ್ತಿರುವುದು. ಏನಾದರೂ ಆಹಾರವನ್ನು ಕೊಡು ವಿದುರ. ಪರಮಾತ್ಮ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ದೇವ? ಏನು ವಿದುರ? ಕ್ಷೀರವೇ? ಹೌದು ಪರಮಾತ್ಮ. ನನಗೆ ಪ್ರಿಯವಾದ ಆಹಾರವೇ ಅದು. ಹಿಂದೆ ಕುಚೇಲನು ಭಕ್ತಿಯಿಂದ ತಂದಿದ್ದ ಅಮೃತಕ್ಕೆ ಸಮಾನವಾದ ಓರ್ಲಿಕೆಯ ಸಾರವು ಈಗಲೂ ಸವಿದಂತಿರುವುದು. ಹಿಂದೆ ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯು ಆಹಾ ಈಗಲೂ ಸವಿದಂತಿರುವುದು. ಅದೆಲ್ಲಕ್ಕಿಂತಲೂ ಉತ್ತಮವಾದ ಆಹಾರವು ಕ್ಷೀರವಲ್ಲವೇ? ಅದನ್ನೇ ಕೊಡು ವಿದುರ.
ಪರಮಾತ್ಮ, ಏನೆಂದು ಹೇಳಲಿ? ಈಗ ತಾನೇ ಇದ್ದ ಕ್ಷೀರವನ್ನು ತಮಗರ್ಪಿಸಿ ತಮ್ಮ ನಾಮಸ್ಮರಣೆ ಮಾಡುತ್ತಾ ನಾನೇ ಪಾನ ಮಾಡಿದೆನು ದೇವ. ಏನು ವಿದುರ, ನನಗರ್ಪಿಸಿ ಎಲ್ಲವನ್ನು ನೀನೇ ಸೇವಿಸಿ ಬಿಟ್ಟೆಯ? ಹೌದು ಪರಮಾತ್ಮ. ನನಗರ್ಪಿತವಾದ ಮೇಲೆ ಅದರ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷ ಉಳಿದಿರಬೇಕಲ್ಲವೇ? ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ಏಕೆ ವಿದುರ, ಏಕೆ ತವಕ ಪಡುತ್ತಿರುವೆ? ಪರಮಾತ್ಮ, ಅದು ನನ್ನ ಎಂಜಲಾಗಿರುವುದಲ್ಲ ಪರಮಾತ್ಮ. ವಿದುರ, ಇದಕ್ಕಿಂತ ವಿದುರ ವಿಚಾರ ಬರಿದೆ ಮನದಲ್ಲಿ ತಳಮಳ ಪಡುತ್ತಿದೆ. ಇದಕ್ಕಿಂತ ವಿದುರ ವಿಚಾರ ಪರಮ ಭಕ್ತ ಸುರ ನೀನಾಗಿರಲು ವಿದುರ, ಪರಮ ಭಕ್ತ ಸುರ ನೀನಾಗಿರಲು ಭಯಭ್ರಾಂತಿಗೆ ನೀ ಬೆದರದಿರೋ, ಭಯಭ್ರಾಂತಿಗೆ ನೀ ಬೆದರದಿರೋ. ಭವಸಾಗರವ ದಾಟಿಸುವೆನು ವಿದುರ, ಭವಸಾಗರವ ದಾಟಿಸುವೆನು ಪರಮ ಭಾಗವತ ಭಕ್ತ ಶಿರೋಮಣಿ, ಪರಮ ಭಾಗವತ ಭಕ್ತ ಶಿರೋಮಣಿ. ಇದಕ್ಕಿಂತ ವಿದುರ ವಿಚಾರ ಬರಿದೆ ಮನದಲ್ಲಿ ತಳಮಳ ಬರುತ್ತಿದೆ. ಇದಕ್ಕಿಂತ ವಿದುರ ವಿಚಾರ ವಿದುರ ವಿದುರ. ವಿದುರ, ನೀನು ಹಾಗೆಂದು ಭಾವಿಸಬೇಡ. ಭಕ್ತರ ಎಂಜಲು ನನಗೆ ಉನ್ನತವಾದ ಕ್ಷೀರಾಮೃತವಲ್ಲವೇ? ನೀನು ಆ ಭಿನ್ನ ಭೇದವನ್ನು ತೊರೆದು ಇಲ್ಲಿ ನೀನು ಕುಡಿದಿಟ್ಟಿರುವ ಆ ಪಾತ್ರೆಯನ್ನು ತೆಗೆದುಕೊಂಡು ಭಾವಿದುರ. ಪರಮಾತ್ಮ, ತಾವಾಗಿಯೇ ಅಪೇಕ್ಷಿಸಿದ ಮೇಲೆ ಇದರಲ್ಲಿ ನನ್ನ ಅಪರಾಧವೇನೂ ಇರುವುದಿಲ್ಲ. ಇದೋ ತಂದು ಕೊಡುವೇನು ಸ್ವಾಮಿ. ಇದಪ್ಪ ಪರಮಾತ್ಮ, ಇದೋ ತೆಗೆದುಕೊಳ್ಳಿ. ವಿದುರ, ಪರಮಾತ್ಮ, ಪಾತ್ರೆಯ ತಳಭಾಗದಲ್ಲಿ ಇಷ್ಟೊಂದು ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆ ಅಲ್ಲ, ನೀನೆಂತಹ ಸುಳ್ಳುಗಾರನಯ್ಯ? ಪರಮಾತ್ಮ, ಆ ಪಾತ್ರೆಯ ತಳಭಾಗದಲ್ಲಿರುವ ಕ್ಷೀರದಿಂದ ನಿಮ್ಮ ತುದಿನಾಲಿಗೆಯೂ ಸಹ ನೆನೆಯುವುದಿಲ್ಲವಲ್ಲ ಸ್ವಾಮಿ? ಏಕೆ ನೆನೆಯುವುದಿಲ್ಲ? ಇದೋ ನೋಡು. ವಿದುರ, ಪರಮಾತ್ಮ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ತುಂಬಿಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿದ್ದೀಯಲ್ಲ. ನೀನು ಕೊಟ್ಟ ಕ್ಷೀರದಿಂದ ನನ್ನ ಮನಸ್ತೃಪ್ತಿಯಾಗಿ ಹೇಗೆ ಒಳೆಯಾಗಿ ಎರಿತಿರುವುದು ಅದು ಅಲ್ಲಿ ನೋಡು. ಪರಮಾತ್ಮ, ಧನ್ಯನಾದನು. ಪರಮಾತ್ಮ, ಧನ್ಯನಾದನು. ಕ್ಷೀರಸಾಗರ ಶಯನ, ಬ್ರಹ್ಮಾಂಡದೀಶಂ ಭುವಿಯೋ ಭಕ್ತ ಪರಿಪಾಲಿತ ಸಪ್ತಾದಿ ಮುನಿ ವಂದಿತ ದಾನವ ಕುಲ ವಿನಾಶಿತ ದಾನವ ಕುಲ ವಿನಾಶಿತ. ಪರಮಾತ್ಮ, ವಿದುರ, ಸಾಗರ ಜಯನ ಚಿರಸಾಗರ ಜಯನ ಸಾಗರ ಜಯನ ಚಿರಸಾಗರ ಜಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಪರಮಾತ್ಮ,
ನಿನ್ನ ನಾಮಾಭಿಧೇಯವು ಅಮರ. ಪರಮಾತ್ಮ ವಾಮನ ರೂಪದ ಬಲಿಗದ ನಿನ್ನ ನಾಮಾಭಿಧೇಯವು ಬಲೆ ಅಮರ. ಪಾಮರಳೊಲೋನೆ ಕರುಣೆಯ ತೋರಿದ ಪರಮಾತ್ಮ. ಪಾಮರಳೊಲೋನೆ ಕರುಣೆಯ ತೋರಿದೆ ತಾಮಸ ನೀಗಿಸದ ಬೋಧನ. ತಾಮಸ ನೀಗಿಸದ ಬೋಧನ ಸಾಗರ ಜಯನ ಚಿರಸಾಗರ ಜಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಜಯನ ಚಿರಸಾಗರ ಜಯನ. ಪರಮಾತ್ಮ ನವಕೋಟಿ ನಾಮದ ನಾರಾಯಣ ಹರಿನಾಮದ ಜಗ ನಾರಾಯಣ. ನವಕೋಟಿ ನಾಮದ ನಾರಾಯಣ ನವದೇಶದ ಹರಿ ನಾರಾಯಣ. ಬಣ್ಣಿಸಲವುದೇ ನಿನ್ನಯ ಲೀಲೆಯ ಪರಮಾತ್ಮ. ಬಣ್ಣಿಸಲವುದೇ ನಿನ್ನಯ ಲೀಲೆಯ ನೀ ಎಲ್ಲ ಕಾಪಾಡು ಎದು ನಂದನ. ಪರಮಾತ್ಮ ನೀ ಎಲ್ಲ ಕಾಪಾಡು ಎದು ನಂದನ ಸಾಗರ ಜಯನ ಚಿರಸಾಗರ ಜಯನ ಐದರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಜಯನ ಚಿರಸಾಗರ ಜಯನ ಸಾಗರ ಜಯನ ಚಿರಸಾಗರ ಜಯನ. ಪರಮಾತ್ಮ ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ನಿನ್ನನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು. ಪರಮಾತ್ಮ ಧನ್ಯನಾದನು ಧನ್ಯನಾದನು. ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ತೆರಳುತ್ತಿರುವೆನು. ಪರಮಾತ್ಮ ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಪರಮಾತ್ಮ ಆ ಪಾಂಡವರನ್ನು ಕಾಪಾಡುವ ಜವಾಬ್ದಾರಿ ನಿಮ್ಮದು. ಪರಮಾತ್ಮ ವಿದುರ, ಪರಮಾತ್ಮ ಆ ದುರ್ಯೋಧನನು ತಾನಾಗಿ ಅರ್ಧ ರಾಜ್ಯವನ್ನು ಕೊಟ್ಟರೆ ಸರಿ, ಇಲ್ಲವಾದರೆ ಪಾಂಡವರನ್ನು ಎಂದಿಗೂ ಕೈ ಬಿಡುವುದಿಲ್ಲ. ನಾನೀಗ ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಅತಿ ರಹಸ್ಯವಾದ ವಿಚಾರವನ್ನು ಮಾತನಾಡಿಕೊಂಡು ನಂತರ ದುರ್ಯೋಧನನ ಆಸ್ಥಾನಕ್ಕೆ ತೆರಳುವೆನು. ನೀನೂ ಸಹ ಅಲ್ಲಿಗೆ ಬಾ. ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವೂ ನಡೆಯುವುದು, ನೀನೂ ಸಹ ನೋಡುವೆಯಂತೆ. ವಿದುರ, ಪರಮಾತ್ಮ ಹಾಗೆಯೇ ಬರುವಾಗ ನಿನ್ನಲ್ಲಿರುವ ಸರ್ವೋತ್ತಮವಾದ ಧನುಸ್ಸನ್ನು ತೆಗೆದುಕೊಂಡು ಬಾ ವಿದುರ. ನಿನಗೆ ರಾಜ್ಯಸಭೆಯಲ್ಲಿ ಬೇಕಾಗಬಹುದು. ತಮ್ಮ ಇಚ್ಛೆಯಂತಾಗಲಿ ಪರಮಾತ್ಮ. ಪರಮಾತ್ಮ ವಿದುರ, ಜಗದ ಜೀವಾತ್ಮನೂ ನೀನೇ, ಜೀವನದಾತನೂ ನೀನೇ. ವಿದುರ, ಪರಮಾತ್ಮ ಜಗದ ಜೀವನದ ತನುನೇ
ಗೋಚರನೆ ನಿರ್ಮಲಾತ್ಮಕ ನಿಮ್ಮ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿಮ್ಮ ಬಲ್ಲವರಿಲ್ಲ ಜಗದ ಜೀವರಲಿ ಬಲ್ಲವರಿಲ್ಲ ಜಗದ ಜೀವರಲಿ ಪವನಗೆ ಸಿಲುಕಿದ ರಾತ್ರಿಯ ಮನುಜರ ಪರಮಾತ್ಮ ಪವನಗೆ ಸಿಲುಕಿದ ರಾತ್ರಿಯ ಮನುಜರ ಪವರೋಗ ವೈದ್ಯ ನೀ ಪರಿಪಾಲಿಸೋ ಪರಮಾತ್ಮ ಪವರೋಗ ವೈದ್ಯ ನೀ ಪರಿಪಾಲಿಸೋ ಜಗದ ಜೀವನದಾತನು ನೀ ಆಡಿಸಿ ಕುಣಿಸಿ ಮಾಯೆಯ ಕಲಿಸಿ ಆಡಿಸಿ ಕುಣಿಸಿ ಮಾಯೆಯ ಕಲಿಸಿ ಮನ ಮಿಡಿಯುವ ಮೋಹನ ರೂಪ ದೇವಾದ ಪರಮಾತ್ಮ ಜಗದ ಜೀವನದ ಜಗದ ಜೀವನ